ನಮಸ್ತೆ ಅವ್ರ ಹತ್ರ. ನನ್ನ ಹೆಸರು ಬೇಡ, ಆದರೂ ಒಂದು ವಿಷಯ ಹೇಳ್ತೀನಿ. ಯೂಟ್ಯೂಬಲ್ಲಿ ನಿಮಗೆ ಅಷ್ಟು ಕಾಲ್ ಬರ್ತಾಯಿತ್ತಲ್ಲ, ಭಾರಿ ಹೊಟ್ಟೆ ಹೊರ್ದು ಬಿಡ್ತು ಸರ್ ನನಗೆ. ಆಯಿತಾ, ಸತ್ಯವಾಗ್ಲೂ ಹೇಳ್ತೀನಿ, ಅದರೊಳಗೆ ನಾನು ಒಬ್ಬ. ಕ್ಷಮಿಸಿ, ದಯಮಾಡಿ ನಾನು ಇನ್ಮೇಲೆ ಫೋನ್ ಮಾಡಲ್ಲ ಸರ್, ಮಾಡೋದಿಲ್ಲ. ಯಾಕಂದರೆ ನೀವು ಈಗ ನಿಂದೇ ಪರಿಸ್ಥಿತಿ ನಾನೇ ಇದ್ದಿದ್ರು ಅಪ್ಪ, ಏನ್ ನಿಜವಾಗ್ಲೂ ಮಾತ್ರ ಎತ್ತಗಾರ ಹೋಗ್ಬಿಡ್ತಿದ್ವ ನಾವು. ನಿಜವಾಗ್ಲೂ ದೇವತಾ ಮನುಷ್ಯ ಸರ್ ನೀವು. ಯೋಚನೆ ಮಾಡಿ, ಯಾರು ಕೂಡ ಈಗ ನನ್ನ ಸಮಯನು ಬರೀ ಒಂದೇ ನಿಮಿಷನ ಯಾರಿಗಾದ್ರೂ ಒಬ್ರಿಗೆ ಹಾಯ್ ಅಂತ ಹೇಳೋಕ್ಕೂ ನಾನು ಇನ್ನೊಬ್ರಿಗೆ ಸಮಯ ಕೊಡಲ್ಲ ಅಂತದ್ರಲ್ಲಿ ನೀವು ಕರ್ನಾಟಕ ಜನತೆ ಅಷ್ಟು ಪ್ರೀತಿ ಗಳಿಸಿದ್ದೀರಿ, ಎಲ್ಲೋ ಒಂದೊಂದು ಅದನ್ನ ಮೆನ್ಷನ್ ಮಾಡ್ತೀರಿ ನೀವು. ಯಾವ ದೇವರು ಅದು ಏನಾದ್ರು ಹೇಳಿದ್ರೆ ಆ ಟೈಮಲ್ಲಿ ಮಾತ್ರ ಒಂದು ಎರಡು ಫೋನ್ ರಿಸೀವ್ ಮಾಡ್ತೀನಿ ಅಂತ ಅಷ್ಟಾದ್ರೂ ಮನಸ್ಸಿದೆಯಲ್ಲ ಸರ್. ಅಷ್ಟೊಂದು ಫೋನ್ ಬಂದು ಅಷ್ಟು ಮಾಡ್ತಾ ಇದ್ರಲ್ಲ ಸರ್, ನಿಜವಾಗ್ಲೂ ನಿಮ್ಗೊಂದು ಮನಸ್ಸಿಂದ ಒಂದು ಒಳ್ಳೆ ನಮಸ್ಕಾರ ನಿಮ್ಗೆ. ಖಂಡಿತ ನಿಮ್ಗೆ ಒಳ್ಳೇದಾಯ್ತದೆ. ಇಲ್ಲ ಸರ್, ನಾನು ಹೇಳಬಾರ್ದು ನಿಮ್ಗೆ ಒಳ್ಳೇದಾಗುತ್ತೆ ಅಂತ. ನೀವು ಒಳ್ಳೆಯವರಿದ್ದೀರಿ, ಅವ್ನು ನೋಡ್ಕೋತಾನೆ, ನಮ್ಮಪ್ಪ ಮಾದಪ್ಪ ನೋಡ್ಕೋತಾನೆ. ನೀವು ಒಳ್ಳೆ ಕೆಲಸ ಮಾಡ್ತಾ ಇದಾರೆ ಸರ್, ನನಗೆ ಗೊತ್ತಿರ್ಲಿಲ್ಲ ಇಷ್ಟೊಂದೆಲ್ಲ ಬರ್ತಾ ಇದೆ. ನಾನೇನೋ ಸಣ್ಣ ಪುಟ್ಟ ಅಂತ ಅನ್ಕೊಂಡು ನಾನು ಮಾಡಿದ್ದೀನಿ ಸರ್. ಒಂದು ಪ್ರತಿದಿನ ಒಂದೊಂದು ಸರಿ ಮಾಡ್ತಿದ್ದೆ, ಒಂದು ಮೂರು ಸರಿ ನಾಲ್ಕು ಸರಿ ಬಂದಿರ್ಬೋದು ನನ್ನ ಕಡೆಯಿಂದ ಕಾಲು. ಕ್ಷಮಿಸಿ, ಜಾಸ್ತಿ ಬಂದು ನಾನು ಖಂಡಿತವಾಗ್ಲೂ ನನ್ಗೆ ಇಷ್ಟ ಇಲ್ಲ ಮಾಡಕ್ಕೆ. ಆದ್ರೂ ಏನು ಏನ್ ಗೊತ್ತಾ ಸರ್, ಈ ಮನುಷ್ಯ ಅನ್ನೋನ್ಗೆ ಒಂದು ಏನೋ ಹುಚ್ಚಿದೆ, ಏನೋ ತಿಳ್ಕೋಬೇಕು ಏನೋ ತಿಳ್ಕೋಬೇಕು ಅಂತ ಓಡ್ತಾವನೆ ಸರ್. ಒಂದು ಹುಮ್ಮಸ್ಸು ಈಗ ಹೆಚ್ಚಿನ ನಂದೇ ಒಂದು ಪರಿಸ್ಥಿತಿ ಅನ್ಕೊಳ್ಳಿ. ನೀವು ಅಷ್ಟೊಂದು ಒಂದು ಒಳ್ಳೆ ವಿಷಯ ಹೇಳ್ತಾ ಇರ್ತೀರಿ. ಅಯ್ಯೋ, ಹಂಗಂದ್ರೆ ಯಾರಿಗೆ ಅವ್ರ ಹತ್ರ ಅವ್ರಿಗೆ ಎಲ್ಲ ಗೊತ್ತಿದೆ, ಅವ್ರ ಹತ್ರ ಏನಾರು ಕೇಳ್ಬೇಕು. ಒಂದ್ ಏನ್ ಗೊತ್ತಾ, ಒಂದು ತವಕ ಮನುಷ್ಯನಿಗೆ ಅದೊಂದು ತವಕ ಇರ್ತದೆ, ಅದು ತಪ್ಪು ಅಂತ ಹೇಳಕ್ಕಾಗಲ್ದಿಲ್ಲ. ಆದ್ರೆ ಇನ್ನೊಬ್ಬ ಮನುಷ್ಯನಿಗೆ ಇಷ್ಟೊಂದು ತೊಂದರೆ ಆಗ್ತಾ ಇದೆ ಅಂತ ಗೊತ್ತಾದ ಮೇಲೂ ಫೋನ್ ಮಾಡೋದ್ರಲ್ಲಿ ಅರ್ಥ ಇಲ್ಲ ಸರ್. ಕ್ಷಮಿಸಿ, ನಿಜವಾಗ್ಲೂ ಗೊತ್ತಿರಲ್ಲ. ಆಮೇಲೆ ಈಗ ಅನ್ಕೊಳ್ಳಿ, ಈಗ ಅವ್ರ ಹತ್ರ ಅನ್ನೋರು ನಮ್ಗೆ ಯಾರಿಗೂ ಪರಿಚಯ ಇಲ್ಲ, ಗೊತ್ತಿಲ್ಲ ಅಂತ ಅನ್ಕೊಂಡಾಗ ಏನ್ ಮಾಡ್ತಿದ್ವ ನಾವು? ನಮ್ಮಷ್ಟು ನಾವು ನಮ್ ಕೆಲಸ ಮಾಡ್ಕೋತೀವಿ, ಮಾಡ್ಕೊಂಡು ಹೋಗ್ತಿದ್ವು ಅಲ್ವಾ? ಹಾಗೆ ನೀವು ಇನ್ನೊಂದು ಮೆನ್ಷನ್ ಮಾಡ್ತಾ ಇದ್ದೀರಿ, ಯಾಕಂದ್ರೆ ಅದನ್ನ ನೀವು ಮೆನ್ಷನ್ ಮಾಡಿಲ್ಲ. ಆದ್ರೂ ನಿಮ್ದು ಅರ್ಥ ಏನಿದೆ ಅಂದ್ರೆ ಎಲ್ಲದಕ್ಕೂ ನಾನೇ ಮಾಡಕ್ ಆಗೋದಿಲ್ಲ ಅಪ್ಪ. ನಿಮ್ ಮನೆ ಸುತ್ತಮುತ್ತ, ನಿಮ್ ಮನೆ ಅಕ್ಕಪಕ್ಕ ಹೆಣ್ಮಕ್ಳು, ಅವ್ರನ್ನ ನೀವೇ ರಕ್ಷೆ ಮಾಡ್ಕೊಳ್ಳಿ. ಯಾಕೆ ನಿಮ್ಗಿಲ್ವಾ ಸ್ವಾಭಿಮಾನ ಅನ್ನೋದು ಮೆನ್ಷನ್ ಮಾಡ್ತಾ ಇದ್ದೀರಾ. ಕರೆಕ್ಟ್, ಅದ್ರ ಅರ್ಥ ಇದೆ ಅಂತ ಅನ್ಕೊಳ್ತೀನಿ, ಅದ್ ತಪ್ಪಾಗಿದ್ರೆ ಕ್ಷಮಿಸಿ. ಅದು ನೀವು ಹೇಳ್ತಾ ಇರೋದು ಸರಿ ಇದೆ ಸರ್, ಖಂಡಿತ. ಆದ್ರೆ ಏನ್ ಗೊತ್ತಾ ಸರ್, ಸತ್ಯವಾಗ್ಲೂ ಅದನ್ನ ಓಪನ್ ಆಗೂ ಹೇಳ್ಬೇಕು ನಾವು. ನಮ್ಗೆ ಒಂಥರ ಧೈರ್ಯ ಇಲ್ಲ ಸರ್. ನೀವ್ ಹೇಳ್ತಿರಲ್ಲ ನಪುಂಸಕ ಅಂತ, ನಮ್ದೆಲ್ಲ ಅದೇ ಪರಿಸ್ಥಿತಿ ಅನ್ಸುತ್ತೆ ಸರ್. ಭಯ ನಮ್ಗೆ, ಸತ್ಯವಾಗ್ಲೂ ಹೇಳ್ತೀನಿ, ಭಯ ಸರ್. ನಂಬಿಕೆ ಇಲ್ಲ ಸರ್ ಯಾರ ಮೇಲೂ. ಈಗ ಯಾರೋ ಒಬ್ರು ತಪ್ಪು ಮಾಡಿದ್ರು, ಅವ್ರ ಮೇಲೆ ಕಂಪ್ಲೇಂಟ್ ಕೊಡೋಣ ಅಂತ ಹೋದ್ರೆ ರೆಸ್ಪಾನ್ಸ್ ಸಿಕ್ಕೋದಿಲ್ಲ ಸರ್. ಸತ್ಯವಾಗ್ಲೂ ಹೇಳ್ತೀನಿ, ಈಗ ಪೊಲೀಸ್ ಸ್ಟೇಷನ್ ಅಂತ ಹೇಳ್ತೀರಾ, ಪೊಲೀಸ್ ಸ್ಟೇಷನ್ ನೋಡಿದ್ರೆ ಭಯ ಆಯ್ತದಲ್ಲ ಸರ್ ನಮ್ಗೆ. ನಾವು ಸಾಮಾನ್ಯ ಪ್ರಜೆಗಳು ಯಾವುದೇ ಕಾರಣಕ್ಕೂ ಅವ್ರ ಸವಾಸನೆ ಬೇಡ ಅನ್ನೋ ಫೀಲಿಂಗ್ ಇದೆ ನಮ್ಗೆ ಅಲ್ವಾ? ನಮ್ ಪರಿಸ್ಥಿತಿ ಇದು, ಯಾಕಂದ್ರೆ ಭಯ ಆಗುತ್ತೆ. ಅವರು ಪ್ರತಿ ಪ್ರಜೆಗಳಿಗೂ ಬನ್ನಿ ಸರ್ ನಿಮಗ್ ನಾವಿದೀವಿ ಅಂತ ಮನಸ್ಪೂರ್ವಾಕಿ ವೆಲ್ಕಮ್ ಮಾಡಿದ್ರೆ ಎಲ್ರು ಹೋಗ್ತಾರೆ ಸರ್, ಖಂಡಿತವಾಗ್ಲೂ ಹೋಗ್ತಾರೆ. ಆಮೇಲೆ ಎಲ್ರಿಗೂ ಭಯ ಬರ್ತದೆ, ಏ ಇಲ್ಲ ಕಣಪ್ಪ ಇವ್ನು ಹೋಗು, ಮಾತಿದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಯ್ತಾನೆ, ಇನ್ಮೇಲೆ ಕೆಟ್ಟದ್ ಮಾತಾಡಬಾರ್ದು ಅನ್ನೋ ಒಂದು ಭಯ ಯಾರು ತಪ್ಪು ಮಾಡ್ತಾರೆ ಅವ್ರಿಗಿದ್ದಾಗ. ಈಗ ನನಗೆ ಯಾರಾದ್ರೂ ಕೆಟ್ಟದಾಗಿ ಬೈದ್ರು, ಅವ್ರ ಮೇಲೆ ಕಂಪ್ಲೇಂಟ್ ಕೊಡೋಣ ಅಂತ ಹೋಗಕ್ಕೆ ಆಕ್ಚುಲಿ ನನಗೆ ಭಯ ಇದೆ. ನಾನು ಕಂಪ್ಲೇಂಟ್ ಕೊಡಕ್ ಆಗೋದಿಲ್ಲ, ನನ್ಗೆ ಧೈರ್ಯ ಇಲ್ಲ. ಏನ್ ಮಾಡೋದು, ಈ ಪರಿಸ್ಥಿತಿ ಇದೀವಿ ಸರ್. ಆಯ್ತಾ, ಮತ್ತೆ ಸರ್ ಅಂತ ಇದ್ದೀನಿ, ಅದೊಂದು ಫ್ಲೋ ಬರ್ತದೆ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಓಕೆನಾ ಸರ್? ಕ್ಷಮಿಸಿ, ಸತ್ಯವಾಗ್ಲು ನನ್ನ ಕಡೆಯಿಂದನೂ ಬಂದಿತ್ತು ಕಾಲು. ನಿಮ್ಗೆ ಯಾವಾಗ ಬೇಕಾದ್ರೂ ಮಾತಾಡ್ಬೇಕು ಅಂತ ಅನ್ಸಿದ್ರೆ ಕರೆಕ್ಟ್, ನಾನು ಆಕ್ಚುಲಿ ಹೊರದೇಶದಲ್ಲಿ ಇದ್ದೀನಿ. ನಾವು ನಮ್ ಫೋನ್ ನಂಬರ್ ಅದೆಲ್ಲ ನನ್ನ ಪ್ರಕಾರ ಇದೇನಾದ್ರು ಹಾಕ್ಬೇಕು, ಹೊರಗಡೆ ಹಾಕ್ಬೇಕು ಅಂತ ಅನ್ಕೊಂಡಾಗ, ಇದನ್ನ ಶೇರ್ ಮಾಡ್ಬೇಕು ಅನ್ಕೊಂಡಾಗ ನನ್ ಪ್ರಕಾರ
ಮಾಡಂಗಿದ್ರೆ ಮಾಡಿ, ಅದು ನಿಮ್ಗೆ ಅದು ಉಪಯುಕ್ತ ಅನ್ಸಿದ್ರೆ ಮಾತ್ರ ಮಾಡಿ. ಅದ್ರ ನಂಬರ್ ಅವೆಲ್ಲ ಏನು ಬೇಡ ಸರ್, ಯಾಕಂದ್ರೆ ಆಕ್ಚುಲಿ ಹೆಸರು ಏನು ಹೇಳಿಲ್ಲ, ಅದು ಬೇಡ ಅನ್ನೋದೊಂದು ಒಪಿನಿಯನ್. ಇಲ್ಲ ಸರ್, ಆಕ್ಚುಲಿ ನಮಗೂ ಏನೋ ಒಂದೊಂದು ಪ್ರಶ್ನೆಗಳು ಇರ್ತವೆ, ಯಾಕಂದ್ರೆ ನಮಗೂ ಹೆಂಗೆ ಅಂದ್ರೆ ತಂದೆ ತಾಯಿಗಳು ಏನು ಹೇಳ್ಕೊಟ್ಟಿಲ್ಲ ಅನ್ನೋ ಒಂದು ಫೀಲಿಂಗು ಸರ್. ಆಮೇಲೆ ಸೋಂಬೇರಿತನ, ನಮಗೆ ನಾವೇ ಕಲಿಯೋಣ, ಹೆಂಗೆ ಅಂದ್ರೆ ಒಂಥರ ಫಾಸ್ಟ್ ಫುಡ್ ಸಿಕ್ಕಲಿ ಅನ್ನೋ ಉದ್ದೇಶ. 5 ನಿಮಿಷ ಊಟ ಮಾಡಕ್ಕೆ ಯಾರು ಮರೆ, 1 ಗಂಟೆ 2 ಗಂಟೆ ಯಾರು ಅಡುಗೆ ಮಾಡ್ತಾರೆ ಅನ್ನೋ ಫೀಲಿಂಗು. ಯಾರ ಹತ್ರ ಇದಾರಲ್ಲ ಅವ್ರಿಗೊಂದು ಫೋನ್ ಮಾಡಿ, ಅವ್ರು ಏನ್ ಕೇಳಿದ್ರು ಹೇಳ್ತಾರೆ ಅನ್ನೋ ಒಂದು ಈ ಮನಸ್ಥಿತಿ ಸರ್. ಕ್ಷಮಿಸಿ, ಆಯ್ತಾ, ತಪ್ಪು, ನಾನು ಇನ್ಮೇಲೆ ಫೋನ್ ಮಾಡೋದಿಲ್ಲ, ಕ್ಷಮಿಸಿ, ದಯಮಾಡಿ ಕ್ಷಮಿಸಿ. ಎಲ್ರಿಗೂ ಬೇಡ್ಕೋತೀನಿ, ನನ್ನ ಸ್ನೇಹಿತರು ತುಂಬಾ ಜನ ಫೋನ್ ಮಾಡ್ತಾವ್ರೆ ಸರ್. ಸತ್ಯವರು ಹೇಳ್ತೀನಿ, ನಿಮ್ಮ ತಾಳ್ಮೆಗೆ, ಆಮೇಲೆ ನೋಡಿ ಸರ್ ಎಷ್ಟು ಪ್ರೀತಿಯಿಂದ ಬೈತೀರಾ, ಖಂಡಿತ ಹೇಳ್ತೀನಿ. ನೀವು ಎಷ್ಟು ಏ ಓ ಅಂತಿರಲ್ಲ ಸರ್, ತುಂಬಾ ಖುಷಿ ಆಯ್ತದೆ, ಅದನ್ನ ಅದನ್ನ ಕೇಳಿಸ್ಕೊಳಕ್ಕೆ ಆಸೆ, ನಮ್ಗೆ ಖುಷಿ ಅನ್ಸುತ್ತೆ, ಆಯ್ತಾ. ಅದಕ್ಕೋಸ್ಕರ ಒಂದ್ ಸ್ವಲ್ಪ ಹೆಂಗೆ ಕೆಲವು ಜನ ನಿಮ್ಮ ಹತ್ರ ಬೈಸ್ಕೋಬೇಕು ಅಂತ ಫೋನ್ ಮಾಡ್ತಾರೆ, ಆದ್ರೆ ನೀವು ಬೈಯೋದ್ರಲ್ಲಿ ತಪ್ಪಿಲ್ಲ. ನೀವು ಆಕ್ಚುಲಿ ಬೈತಾ ಇಲ್ಲ ಸರ್, ನೀವು ಅದ್ರಲ್ಲಿ ಏನು ಅಂದ್ರೆ ನೀವು ಬೈತಾನೂ ಇಲ್ಲ, ಹೇಳ್ತಾ ಇದ್ದೀರಿ.